ನಮ್ಮ ಮಾನ್ಯ ಯಶಪಾಲ್ ಸುವರ್ಣರವರು ಬಹಳ ಮುಖ್ಯವಾದಂಥ ಪ್ರಶ್ನೆಯನ್ನೇ ಕೇಳಿದ್ದಾರೆ. ಯಾಕಂದರೆ ಡಯಾಲಿಸಿಸ್ನ ವ್ಯವಸ್ಥೆ ಏನಿದೆ ಇದು ಖಂಡಿತವಾಗಿಯೂ ಬಹಳ ಜರೂರಾಗಿರ್ತಕ್ಕಂಥ ಮತ್ತು ಜನರಿಗೆ ಬಹಳ ಇದರ ಒಂದು ಬೇಡಿಕೆ ಇರತಕ್ಕಂಥ ಒಂದು ಸೇವೆ, ಒಂದು ವ್ಯವಸ್ಥೆ ಇದು. ಆದ್ದರಿಂದ ಸರ್ಕಾರ ಮಟ್ಟದಲ್ಲಿ ಇದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಇದು ನಮ್ಮ ದೊಡ್ಡ ಜವಾಬ್ದಾರಿನೇ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ಯಾವ ಒಂದು ಏಜೆನ್ಸಿ ಇದನ್ನು ನಿರ್ವಹಣೆ ಮಾಡ್ತಾ ಇತ್ತು ಅದು ಸಮರ್ಪಕವಾಗಿ ನಿರ್ವಹಣೆ ಮಾಡೋದಕ್ಕೂ ಕೂಡ ಅವರಲ್ಲಿ ಭಾಳಷ್ಟು ಕೊರತೆಗಳಿತ್ತು. ಮತ್ತು ಅದನ್ನೆಲ್ಲವನ್ನು ಕೂಡ ಗಮನಿಸಿ ನಾವು ಈಗ ಏನು ಹೊಸ ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ಮಾಡಿದ್ದೇವೆ. ಆ ಒಂದು ಏಜೆನ್ಸಿ ಮೇಲೆ ಕೂಡ ದಂಡ ಎಲ್ಲ ವಿಧಿಸಿದ್ದೇವೆ. ಯಾಕಂದರೆ ಅವರು ಸರಿಯಾಗಿ ಸಂಬಳ ಕೊಡ್ತಾ ಇರಲಿಲ್ಲ, ಜನ ಎಲ್ಲ ಯಾರು ಟೆಕ್ನಿಷಿಯನ್ಸ್ ನಿರ್ವಹಣೆ ಮಾಡ್ತಾಯಿದ್ರು ಅವರು ಕೂಡ ಸ್ಟ್ರೈಕ್ಗಳು ಆವಾಗವಾಗ ಹೋಗ್ತಾನೆ ಇದ್ದರು. ನಾವು ಅವ್ರನ್ನ ಕರೆದು ಸಂಧಾನ ಮಾಡಿಸಿ ಭಾಳಷ್ಟು ಎಲ್ಲ ಭಾಳಷ್ಟು ನಡೆದಿದೆ ಮಾನ್ಯ ಸಭಾಧ್ಯಕ್ಷರೇ. ಆದರೆ ಈಗ ಒಂದೇನಂತ ಹೇಳಿದ್ರೆ, ಬೆಂಗಳೂರು ಮತ್ತು ಮೈಸೂರು ವಿಭಾಗಕ್ಕೆ ಎರಡು ಟೆಂಡರ್ಗಳನ್ನು ಈಗ ಫೈನಲೈಸ್ ಆಗಿದೆ. ಅದು ಅವರು ಇನ್ನೂ ಎಂ ಒ ಯು ಕೂಡ ಸೈನ್ ಮಾಡಿದ್ದಾರೆ. ಆದ್ದರಿಂದ ಮುಂದಿನ ತಿಂಗಳಿಂದ ಅವರು ಎಲ್ಲ ಕಡೆ ಎಲ್ಲ ಡಯಾಲಿಸಿಸ್ ಕೇಂದ್ರಗಳಲ್ಲಿ ಹೊಸ ಡಯಾಲಿಸಿಸ್ ಯಂತ್ರಗಳನ್ನು ಹಾಕ್ತಕ್ಕಂಥದ್ದು ಮತ್ತು ಒಂದು ಒಳ್ಳೆಯ ಏಜೆನ್ಸಿ ಅಂತ ನಾವಂತೂ ಅಂದ್ಕೊಂಡಿದ್ದೇವೆ. ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇಟ್ಕೊಂಡಿದ್ದೇವೆ. ಆದ್ದರಿಂದ ಎಲ್ಲ ನಮ್ಮ ಕರ್ನಾಟಕದ ಮೂರು ಡಿವಿಷನ್ಗಳು, ಬೆಂಗಳೂರು, ಮೈಸೂರು ಮತ್ತು ಬೆಳಗಾವಿ, ಈ ಮೂರು ಡಿವಿಷನ್ಗೂ ಕೂಡ ಟೆಂಡರನ್ನು ಫೈನಲೈಸ್ ಮಾಡಿದ್ದೇವೆ. ಆದ್ದರಿಂದ ಮುಂದಿನ ತಿಂಗಳು ಅವರೆಲ್ಲ ಒಂದು ತಿಂಗಳ ಒಳಗಡೆ ಎಲ್ಲ ನಮ್ಮ ತಾಲೂಕು ಮತ್ತು ಜಿಲ್ಲಾ ಮತ್ತು ಕೆಲವು ಈ ಸಲ ನಾವು ಹೇಳಬೇಕಾದ್ರೆ ಏನು ಮೊದಲು 168 ಏನು ಡಯಾಲಿಸಿಸ್ ಕೇಂದ್ರಗಳಿತ್ತು, ಈಗ ಅದನ್ನು ನಾವು 219 ಏರಿಸಿದ್ದೇವೆ. 649 ಡಯಾಲಿಸಿಸ್ ಯಂತ್ರಗಳಿತ್ತು, ಈಗ ನಾವು ಅದನ್ನು 800 ಏರಿಸಿದ್ದೇವೆ. ಆದ್ದರಿಂದ ಅದರಲ್ಲಿ ನಾವು ಹಳೆಯ 48 ತಾಲೂಕುಗಳು ಅಂದರೆ ಹೊಸ 59 ತಾಲೂಕುಗಳೇನಾಗಿತ್ತು, ಆ ಹೊಸ 59 ತಾಲೂಕುಗಳಲ್ಲಿ ತಾಲೂಕು ಆಸ್ಪತ್ರೆಗಳಿಗೆ ಇಲ್ಲದೇ ಇರತಕ್ಕಂಥದ್ರಲ್ಲಿ ಅಲ್ಲಿ 48 ಹೊಸ ತಾಲೂಕುಗಳಲ್ಲಿ ಅಲ್ಲಿರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರದಲ್ಲೂ ಕೂಡ ಡಯಾಲಿಸಿಸ್ ಕೇಂದ್ರಗಳನ್ನು ಮಾಡಿಸಿದ್ದೇವೆ. ಆದ್ದರಿಂದ ಈ ಮೂರು ವಿಭಾಗದಲ್ಲಿ ಈಗ ಟೆಂಡರ್ ಫೈನಲೈಸ್ ಆಗಿದೆ. ಸೊ ಇನ್ನು ಒಂದು ತಿಂಗಳಲ್ಲಿ ಎಲ್ಲ ಕಡೆ ಹೊಸ ಡಯಾಲಿಸಿಸ್ ಯಂತ್ರಗಳು ಕೂಡ ಬರ್ತದೆ, ಆ ಹೊಸ ಟೆಕ್ನಿಷಿಯನ್ಸು ಬರ್ತಾರೆ, ಸಮರ್ಪಕವಾಗಿ ನಿರ್ವಹಣೆ ಆಗುತ್ತೆ ಅಂತ ನನಗೆ ವಿಶ್ವಾಸ ಇಟ್ಕೊಂಡಿದ್ದೇವೆ. ದಿನೇಶ್, ಕಲಬುರಗಿ ಒಂದು ನಿಮಿಷ ಮುಗಿಸ್ಬಿಡ್ತೀನಿ ಮಾನ್ಯ ವಿರೋಧ ಪಕ್ಷ ನಾಯಕರೇ, ಕಲಬುರಗಿ ವಿಭಾಗಕ್ಕೆ ಇನ್ನೂ ಟೆಂಡರ್ ಕರೆದಿದ್ದು ಅದು ಕ್ವಾಲಿಫೈ ಯಾರು ಆಗಲಿಲ್ಲ, ಮರು ಟೆಂಡರನ್ನು ಮಾಡೋದಕ್ಕೆ ಹೊರಟಿದ್ದೇವೆ. ಅಕಸ್ಮಾತ್ ಮರು ಟೆಂಡರಲ್ಲೂ ಕೂಡ ಯಾರು ಬರದೇ ಹೋದರೆ ಅವಾಗ ನಾವೇ ಸರ್ಕಾರವೇ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ತಗೊಳ್ತಕ್ಕಂಥದ್ರ ಬಗ್ಗೆನೂ ಕೂಡ ಚಿಂತನೆ ಮಾಡ್ತಾ ಇದ್ದೀವಿ. ಆದರೆ ಮರು ಟೆಂಡರ್ ಮಾಡಾದ ನಂತರ ಅದರ ಆ ತೀರ್ಮಾನಕ್ಕೆ ಬರ್ತೀವಿ. ಸೊ ಅವ್ರು ಹೇಳಿದ್ರಲ್ಲಿ ಸರ್ಕಾರಿ ಒಂದು ಸುಧಾರಣೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ, ಅದನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಅದನ್ನು ನಾವು ಸರಿ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ ನಮ್ಮ ಇಲಾಖೆಯಿಂದ ಇದೆ. ದಿನೇಶ್ ಗುಂಡೂರ ಅವರು ಡಯಾಲಿಸಿಸ್ ಬಗ್ಗೆ ವರದಿಯನ್ನು ಕೊಡ್ತಾ ಇದ್ರು, ನಾನು ನೋಡ್ತಾ ಇದ್ದೆ. ಇವತ್ತು ಪತ್ರಿಕೆಯಲ್ಲೂ ಬಂದಿದೆ, ಉತ್ತರ ಕನ್ನಡ ಜಿಲ್ಲೆ ಮಂಡಸೋಡು ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಬಂದಿ ಮುಷ್ಕರದಿಂದ ಸೈಯದ್ ಮಣ್ಣನವರು 56 ತೀರ್ಕೊಂಡಿದ್ದಾರೆ ಅಂತ ಬಂದಿದೆ. ಇದೊಂಥರ ಸರ್ಕಾರನೇ ತಪ್ಪು ಮಾಡಿದ್ಯೋ ಅಥವಾ ಆ ಒಂದು ಕಂಪ್ನಿ ಏನು ತೊಗೊಂಡಿದ್ದಾರಲ್ಲ ಏಜೆನ್ಸಿ, ಅವ್ರ ಮೇಲೆ ಆಕ್ಷನ್ ತೊಗೊಬೇಕು ನೀವು. ಈಗ ಒಬ್ಬ ಸಾವಾಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಜ್ಞಾನ ಬೇಕಲ್ಲ, ಸ್ಟ್ರೈಕ್ ಮಾಡೋಕೆ ಮುಂಚೆ ಜ್ಞಾನ ಬೇಕು, ಎಷ್ಟು ಜನ ಸೀರಿಯಸ್ ಇದ್ದಾರೆ, ಎವ್ರಿ ಡೇ ಮಾಡಬೇಕು, ಈ ಥರದ್ದೆಲ್ಲ ಮಾಹಿತಿ ತೊಗೊಂಡು ಮಾಡಬೇಕು. ನಾನು ಅವ್ರು ಸ್ಟ್ರೈಕ್ ಮಾಡಲಿ ಅವರ ಬೇಡಿಕೆ ಏನಿದೆ ಅದು ಬೇರೆ, ಆದರೆ ಒಬ್ಬರು ಸಾಯಿಸಿ ಇವ್ರು ಸ್ಟ್ರೈಕ್ ಮಾಡೋದ್ರ ಬಗ್ಗೆ ಇಂಥವ್ರ ಬಗ್ಗೆ ಕ್ರಿಮಿನಲ್ ಆ್ಯಕ್ಷನ್ ಆಗಬೇಕು. ಇಲ್ಲಾಂತಂದರೆ ಇವ್ರಿಗೆ ಸಾವಿಗೆ ಯಾರು ಕಾರಣ ಆಗ್ತದೆ ನೋಡಿ. ಈ ಥರ ಸರ್ಕಾರನೂ ಅಷ್ಟೇ ಇದ್ರ ಬಗ್ಗೆ ಆಲ್ಟರ್ನೇಟಿವ್ ಯೋಚನೆ ಮಾಡಬೇಕಾಯಿತು. ಈ ಸ್ಟ್ರೈಕ್ ಮಾಡ್ತಾರೆ, ಆಲ್ಟರ್ನೇಟಿವ್ ಏನು ಮಾಡಬೇಕು, ಕ್ರಮ ಏನು ತೆಗೆದುಕೊಳ್ಬೇಕು ಅಂತ ಇಲ್ಲಾಂದರೆ ಈ ಥರ ಬೇಕಾಬಿಟ್ಟಿ ಆಗೋಗ್ತೈತೆ. ಈ ಸಾವಿಗೆ ಯಾರು ಕಾರಣ ಆಗ್ತಾರೆ, ಇದ್ರ ಬಗ್ಗೆ ಕಠಿಣ ಕ್ರಮ ಆದರೆ ಒಂದು 4 ಜನದ ಮೇಲೆ ಕ್ರಮ ಆಗುತ್ತೆ ಸರ್. ಮನೆ ಅಧ್ಯಕ್ಷರೇ, ಡಯಾಲಿಸಿಸ್ಗೆ ಸಂಬಂಧಪಟ್ಟಂತೆ ಭಾಳ ದೊಡ್ಡ ಸಮಸ್ಯೆ ಇಡೀ ರಾಜ್ಯಾದ್ಯಂತ ಆಗಿದೆ. ಈ ಪ್ರತಿಭಟನೆ ಇವತ್ತು ಮೊದಲನೇ ಬಾರಿ ಅಲ್ಲ, ಈ ಹಿಂದೆಯೂ ಕೂಡ ಈ ರೀತಿಯಾದ ಪ್ರತಿಭಟನೆ ಇತ್ತು, ನಿಮಗೂ ಅದು ಅನುಭವ ಇದೆ. ನಾನು ಮಾನ್ಯ ಸಚಿವರಿಗೆ 2 ಸಲಹೆಗಳನ್ನು ವಿನಂತಿ ಮಾಡೋದೇನಂತ ಕೇಳಿದರೆ, ನೀವು ಹೊಸ ಟೆಂಡರ್ ಕರೆದಿದ್ದೀರಿ, ಹೊಸ ಏಜೆನ್ಸಿ ಬಂದಿದೆ, ಫಿಕ್ಸ್ ಆಗತ್ತೆ, ಇದು ಒಂದು ಭಾಗ. ಅಲ್ಲಿಯ ತನಕ ಪರ್ಯಾಯ ವ್ಯವಸ್ಥೆಗೆ ಭಾಳ ಸಮಸ್ಯೆ ಆಗಿದೆ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ. ನಾವೆಲ್ಲ ಶಾಸಕರು ಮುತುವರ್ಜಿಯಿಂದ ನಮ್ಮ ನಮ್ಮ ಕೈನಲ್ಲಿ ಬೇರೆ ಬೇರೆ ರೀತಿಯಾದ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಪರ್ಯಾಯ ವ್ಯವಸ್ಥೆ ಬಗ್ಗೆಯೂ ಕೂಡ ಒಂದು ಗಮನವನ್ನು ಕೊಡಬೇಕು. ಎರಡನೇದು, ನೀವೀಗ 640 ಮಿಷನ್ಗಳನ್ನು ಹಾಕಿದ್ದೀವಿ, ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ ಅಂತ ಹೇಳಿದಿರಿ. ಇವತ್ತು ಡಯಾಲಿಸಿಸ್ಗೆ ಒಳಗಾಗ್ತಾ ಇರುವಂಥ ರೋಗಿಗಳ ಸಂಖ್ಯೆಯೂ ಕೂಡ ಭಾಳ ದೊಡ್ಡ ಪ್ರಮಾಣದಿದೆ. ನಾವು ಬೇರೆ ಬೇರೆ ಫಂಡಿನಿಂದ ಮಿಷನ್ ತರಿಸ್ಲಿಕ್ಕೆ ನಾವು ತಯಾರಿದ್ದೀವಿ. ಸರ್ಕಾರ ಟೆಕ್ನಿಷಿಯನ್ ವ್ಯವಸ್ಥೆಯನ್ನು ನೀವು ಮಾಡಿದರೆ ನಾವು ಇನ್ನಷ್ಟು ಹೆಚ್ಚುವರಿ ಮಿಷನ್ಗಳನ್ನು ಹಾಕ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ.
ಹಾಗಾಗಿ ನಾವು ಮಿಷನ್ಗಳನ್ನು ಇನ್ಯಾವುದೋ ಸಿ ಎಸ್ ಆರ್ ಫಂಡಿಂದನೋ ಇನ್ಯಾವುದೋ ದಾನಿಗಳ ಮುಖಾಂತರ ಮಿಷನ್ಗಳಾಕ್ಲಿಕ್ಕೆ ತಯಾರಿದ್ದೀವಿ. ಟೆಕ್ನಿಷಿಯನ್ ವ್ಯವಸ್ಥೆಯನ್ನು ಸರ್ಕಾರ ಮಾಡಲಿಕ್ಕೆ ಏನಾದ್ರು ಒಂದು ಚಿಂತನೆಯನ್ನು ಮಾಡಬೇಕು. ಎರಡನೇದು, ತುಂಬ ಕಡುಬಡವರಿಗೆ ಈಗಾಗಲೇ ಸೈಕ್ಲಿಂಗಲ್ಲಿ ಇದ್ದಾಗ ಇನ್ಯಾರ ಹೊಸ ಪೇಷಂಟ್ ಬಂದರೆ ಅವನು ಅದು ಕ್ಯೂನಲ್ಲಿ ಬರೋಕ್ಕಾಗ್ತಾ ಇಲ್ಲ. ಅದಕ್ಕೆ ಇದನ್ನು ಆರೋಗ್ಯ ಕಾರ್ಡ್ ವ್ಯಾಪ್ತಿಗೆ ಏನಾದ್ರು ತೆಗೆದುಕೊಂಡು ಬಂದರೆ ಅವ್ರು ಖಾಸಗಿನಲ್ಲೂ ಕೂಡ ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ಇವರು ಡಯಾಲಿಸಿಸ್ ತಗೊಳ್ಳಿಕ್ಕೆ ಆಯುಷ್ಮಾನ್ನಲ್ಲೂ ಆಗ್ತಾ ಇಲ್ಲ, ಆರೋಗ್ಯ ಕರ್ನಾಟಕ ಆರೋಗ್ಯ ಕಾರ್ಡ್ನಲ್ಲೂ ಕೂಡ ಆಗ್ತಾ ಇಲ್ಲ. ನಮ್ಮ ಆರೋಗ್ಯ ಕಾರ್ಡ್ನಲ್ಲಿ ಏನಾರು ನಿಯಮಾವಳಿಗಳನ್ನು ಸ್ವಲ್ಪ ಸಡಿಲ ಮಾಡಿ ಡಯಾಲಿಸಿಸ್ ಪೇಷೆಂಟ್ನವರು ಖಾಸಗಿನಲ್ಲಿ ಏನಾದ್ರು ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಸುಲಭ ಆದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆ ರೋಗಿಗಳ ರಕ್ಷಣೆಗೆ ಸರ್ಕಾರ ಬಂದಂತಾಗುತ್ತೆ. ಈ ಎರಡು ಸಲಹೆಗಳು ನಾನು ಸರ್ಕಾರಕ್ಕೆ ಕೊಡ್ತೀನಿ. ದಯಮಾಡಿ ಸಚಿವರು ಗಮನಿಸ್ಕೊಳ್ಳಿ.